ನಮಸ್ಕಾರ. ಹೆಂಗದಿರಿ ಎಲ್ಲರೂ? ನನ್ನ ಚಾನಲನ್ನು ಹೊಸದಾಗಿ ನೋಡಕತ್ತಿದ್ರಪ್ಪ ಅಂದ್ರೆ ನನ್ನ ಹೆಸರು ವೀಣಾ. ನಮ್ಮದು ಉತ್ತರ ಕರ್ನಾಟಕ ಬಿಜಾಪುರ ಡಿಸ್ಟ್ರಿಕ್ಟ್. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಬರೋ ಬೆಲ್ ಐಕಾನ್ನ ಪ್ರೆಸ್ ಮಾಡ್ರಿ. ನಾ ಹಾಕಿದ ವಿಡಿಯೋಸ್ದೆಲ್ಲ ನೋಟಿಫಿಕೇಶನ್ ನಿಮಗೆ ಸಿಗ್ತೈತಿ. ಮತ್ತು ನನ್ನ ವಿಡಿಯೋಗಳು ನಿಮಗೆ ಲೈಕ್ ಆಗ್ತಿತ್ತಪ್ಪ ಅಂದ್ರೆ ವಿಡಿಯೋಗೊಂದು ಲೈಕ್ ಕೊಡೋದು ಮರಿಬೇಡ್ರಿ. ಈಗರೆ ಕರೋನಾ ಹೆಚ್ಚಾಗಕತ್ತೈತಿ, ಎಲ್ಲ ಕಡೆ ಲಾಕ್ಡೌನ್ ಮಾಡಕತ್ತಾರು. ಮತ್ತು ನಿಮ್ಮ ಸೇಫ್ಟಿ ನೀವು ಕೈಕೋರಿ. ಅನಾವಶ್ಯಕವಾಗಿ ಹೊರಗಡೆ ಹೋಗ್ಬೇಡ್ರಿ. ಹೊರಗಡೆ ಹೋಗೋದೇ ಇತ್ತಪ್ಪ ಅಂದ್ರೆ ಕಂಪಲ್ಸರಿ ಮುಖಕ್ಕೆ ಮಾಸ್ಕ್ ಹಾಕೊಂಡು ಅಡ್ಡಾಡ್ರಿ. ಮತ್ತೀಗ ಕ್ಲೈಮೇಟ್ ಒಂದು ಥರನಾಗೈತೆ, ಎಲ್ಲ ಕಡೆ ಎಲ್ಲರಿಗೂ ಕೆಮ್ಮು ನೆಗಡಿ ಬರತೈತಿ. ಇವತ್ತೊಂದು ರೆಸಿಪಿ ಹೇಳತ್ತೀನಿ. ಕೆಮ್ಮ ನೆಗಡಿ ಕಫ ಆದ್ರೆ ಮತ್ತು ಇದನ್ನು ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಕುಡಿಬೋದು, ಡೈಲಿ ಕುಡಿಬೋದು. ಒಂದು ಅರಿಶಿಣದ ಹಾಲು, ಗೋಲ್ಡನ್ ಮಿಲ್ಕ್, ಇದನ್ನ ಹೆಂಗ್ ಮಾಡ್ತಾರ ಅಂತ ಹೇಳಿ ತೋರಿಸ್ಕೊಡ್ತೀನಿ ಬರ್ರಿ. ಒಂದು ಕ್ಲೀನ್ ಅಂದ ಪಾತ್ರೆ ತಗೊಂಡಿನಿ. ಅದರೊಳಗೆ ಈಗ 2 ಕಪ್ ಹಾಲು ಹಾಕತ್ತೀನಿ. ಒಂದು ಅರ್ಧ ಕಪ್ ನೀರು ಹಾಕತ್ತೀನಿ ಅದ್ರೊಳಗೆ. ಹಾಲು ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ ಅದ. ಅದ್ರೊಳಗೆ ಅರಿಶಿನ ಹಾಕಿದ್ರಂತೂ ಅದ್ರದ್ದು ಪ್ರಯೋಜನ ದುಪ್ಪಟ್ಟ ಆಗ್ಬಿಡ್ತೈತಿ. ಈಗ ಇದು ಹಾಲೊಳಗೆ ಒಂದು ಅರ್ಧ ಚಮಚ ಅಷ್ಟು ಅರಿಶಿನ ಹಾಕತ್ತೀನಿ. ಹಾಲೊಳಗೆ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಇರ್ತೈತಿ. ಅರಿಶಿನ ಒಳಗೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚಿರ್ತೈತಿ. ಈಗ ಇದನ್ನು ಕಲಸಿದ್ದು ಕುದಿಲಕ್ಕಿಟ್ಟಿನ ಇಲ್ಲಿ ಒಂದು 3 ರಿಂದ 4 ಏಲಕ್ಕಿ, ಮತ್ತು ಒಂದು 6 ರಿಂದ 8 ಕರಿಮೆಣಸು, ಒಂದು 4 ಲವಂಗ, ಇವೆಲ್ಲ ಸೇರಿಸಿ ಕುಟ್ಕೊಳಕತ್ತೀನಿ. ಒಂದು ಸ್ವಲ್ಪ ಇದ್ರಾಗ ದಾಲ್ಚಿನ್ನಿ ಹಾಕ್ಬೇಕು. ಇದನ್ನು ಅದ್ರೊಳಗೆ ಸೇರಿಸಿ ಕುಟ್ಬೇಕು. ಭಾಳ ಜಾಸ್ತಿ ಸಣ್ಣ ಪುಡಿ ಮಾಡ್ಬೇಕಂತೇನಿಲ್ಲ, ಅರ್ಧಂಬರ್ಧ ಜಜ್ಜಿದ್ರೂ ನಡೀತದೆ. ಸಣ್ಣ ಮಾಡ್ಬೇಕಂದ್ರೆ ಇಷ್ಟ ಆಗ್ಬೇಕು ನೋಡ್ರಿ. ಈಗ 1 ರಿಂದ 2 ಇವು ಮಸಾಲೆ ಎಲೆ ಇವತ್ತನ್ನು ಕಟ್ ಮಾಡಿ ಹಾಕತ್ತೀನಿ. ಇವೇನು ಜಜ್ಜೋದು ಅವಶ್ಯಕತೆ ಇಲ್ಲ, ಹಾಗೆ ಹಾಕ್ಬಿಡೋದು. ಈಗ ಇದನ್ನೆಲ್ಲ ಕುಟ್ಟಿದ್ದ ಪುಡಿ ಎಲ್ಲ ಹಾಲೊಳಗೆ ಕಲಸಿ ಕುದಿಸ್ಬೇಕು. ಇದನ್ನೆಲ್ಲ ಸೇರಿಸಿ ಸರಿಯಾಗೆಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಸ್ಬೇಕು. ಇದನ್ನು ಒಂದು ಸ್ವಲ್ಪ ಹಸಿ ಅಲ್ಲ ಹಾಕತ್ತೀನಿ ನಾನು. ಇದನ್ನು ಸಣ್ಣಗೆ ಕಟ್ ಮಾಡಿ ಹಾಕತ್ತೀನಿ. ನೀವು ಬೇಕಾದ್ರೆ ಇದನ್ನು ಸಣ್ಣಗೆ ಹೆರಿಚಿನೂ ಹಾಕ್ಬೋದು. ಮತ್ತು ನಿಮ್ಮ ಕಡೆ ಅಲ್ಲ ಇಲ್ಲಪ್ಪ ಅಂದ್ರೆ ಶುಂಠಿನೂ ಹಾಕ್ಬೋದು. ಶುಂಠಿನ ಸಣ್ಣಗೆ ಪುಡಿ ಮಾಡಿ ಜಜ್ಜಿ ಇದ್ರೊಳಗೆ ಸೇರಿಸ್ಬೇಕು. ಎಲ್ಲ ಸೇರಿಸಿ ಕಲಸಿ ಕುದಿ ಬರುತ್ತನ ಒಂದು 5 ನಿಮಿಷ ಕುದಿಸ್ಬೇಕು. ಇನ್ನು ನೋಡ್ರಿ ಹೆಂಗೆ ಕುದಿ ಆಗತ್ತೈತಿ. ಒಂದೆರಡು ಕುದಿ ಬಂತಪ್ಪ ಅಂದ್ರೆ ಸಾಕು, ಬಂದ್ ಮಾಡಿ ಈಗಿದು ರೆಡಿ ಆಗೈತಿ. ನಾನು ಗ್ಯಾಸ್ ಆಫ್ ಮಾಡತ್ತೀನಿ.
ಈಗ ಇದನ್ನು ಚಹಾ ಸೋಸೋ ಚಾಣ್ಗೆ ಒಳಗೆ ಒಂದು ಕಪ್ನಾಗ ಸೋಸ್ಕೊಳತ್ತೀನಿ. ನೋಡಿರಿ ನಮ್ದು ಈಗ ಇದು ಅರಿಶಿಣದ ಹಾಲು, ಗೋಲ್ಡನ್ ಮಿಲ್ಕ್, ಮಸಾಲ, ಹಳದಿ, ದೂದ್ ರೆಡಿ ಆಗೈತಿ. ನನ್ನ ರೆಸಿಪಿ ಹೆಂಗೆ ಅನ್ನಿಸ್ತು ಅಂಥೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಇದನ್ನು ನೀವು ಹಾಗೆ ಕುಡಿಬೋದು, ಇಲ್ಲ ಹಾಗೆ ಕುಡಿಯೋಕ್ಕಾಗಂಗಿಲ್ಲ ಅಂತಂದ್ರೆ ಒಂದು ಸ್ಪೂನ್ ಬೆಲ್ಲ ಅಥವಾ ಒಂದು ಸ್ಪೂನ್ ಜೇನುತುಪ್ಪ ಹಾಕಿನೂ ನೀವು ಕುಡಿಬೋದು. ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋ ಒಳಗೆ ಭೇಟಿ ಆಗ್ತೀನಿ. ಬಾಯ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಆದಷ್ಟು ಎಲ್ಲರಿಗೆ ಶೇರ್ ಮಾಡಿರಿ.